ಏ ಭಿಕ್ಷೆ ಬೇಡೋದಕ್ಕೆ ಹೊತ್ತು ಗೊತ್ತು ಅನ್ನೋದು ಇಲ್ಲ ಅಂತ ತಿಳ್ಕೊಂಡಿದ್ದೀವಿ. ಇರುವ ಲೋಪ ನನಗೆ ಬೇಕಾಗಿರುವುದು ಹಣವಲ್ಲ, ನನ್ನ ಹಸಿವು ಹೊಟ್ಟೆಗಲ್ಲ. ನಮ್ಮ ಮನೆ ಹತ್ರ ಬಂದು ಭಿಕ್ಷೆ ಬೇಡೋದಕ್ಕೆ ಕಾರಣವೇ ನಕ್ಷತ್ರ ಪುಂಜದಂತೆ ಮಿನುಗುವ ಮಿನುಗುತ್ತಾರೆ. ನಿನ್ನನ್ನು ವರ್ಣಿಸಲು ಪದಪುಂಜವೇ ಕಪ್ಪು ವಜ್ರದಂತೆ ಕಂಗುಗಳು. ಈ ನಿನ್ನ ಕೇಶರಾಶಿಗಳು ಕಾಮನ ಬಿಲ್ಲಿನಂತೆ ಬಾಗಿರುವ ಈ ನಿನ್ನ ಹುಬ್ಬುಗಳು ವಯಸ್ಸಾಂತದಂತೆ ತನ್ನತ್ತ ಸೆಳೆಯುವ ಕಣ್ಣುಗಳು, ಕೋಮಲವಾದ ತುಟಿಗಳು, ಹಾಲಿನಂತೆ ಹೊಳೆಯುವ ಮೈ ಬಣ್ಣ, ಅಪ್ಪ ಅಪ್ಪ ಎಂತಹ ಸೌಂದರ್ಯದ ಗಣಿವಳು. ಆ ಬ್ರಹ್ಮ, ರಂಬೆ, ಸರಿಸಮನಾದ ಸುಂದರಿಯನ್ನು ಈ ಭೂಲೋಕದಲ್ಲಿ ಸೃಷ್ಟಿಸಬೇಕೆಂದು ಸೃಷ್ಟಿಸಿರುವ ನೀನು ಅಪ್ರತಿಮ ಸುಂದರಿಯನ್ನು ಈ ಸೌಂದರ್ಯವತಿಯ ಸುಂದರ ಬಿಂದುಗಳಿಗೆ ಮನಸೋತು ದೀಪ. ನಾನೊಬ್ಬ ಕಾಮುಕ. ಇದೇ ನನ್ನ ದಿನನಿತ್ಯ ನಾಯಕ. ಅದೇ ಅರೆದ ಮುಪ್ಪಿನಲ್ಲಿ ಚಿಮ್ಮುತ್ತಿರುವ ನನ್ನ ಕಾಮದ ಕೋರಂಜಿಯನ್ನು ತೃಪ್ತಿಗೊಳಿಸಲೇ ಇಲ್ಲವಾದರೆ ಬಲಾತ್ಕಾರವೇ ನನ್ನ ಮುಂದಿನ ಗುರಿ. ಮೂಳೆಯಿಲ್ಲದ ನಾಲಿಗೆ ಎಂದು ಹರಿಬಿಟ್ಟು ಮಾತಾಡಬೇಡ. ಒಂದೇ ಒಂದು ಹೆಜ್ಜೆ ನೀನು ಮುಂದಿಟ್ಟು ಬಂದಿದ್ದೆ ಆದ್ರೆ ನಿನ್ನ ಕೆನ್ನೆಗೆ ಕಪಾಳ ಮೋಕ್ಷ ಮಾಡಬೇಕಾಗಿತ್ತು. ಕೇವಲ 5 ನಿಮಿಷದ ಸುಖಕ್ಕೋಸ್ಕರ ಹೆಣ್ಣಿನ ಬಾಯಿನ ಮೇಲೆ ಬರೆ ಎಳೆದಕ್ಕೆ ಮುಂದಾಗಿದೆಯಲ್ಲ. ನಾಚಿಕೆ ಆಗ್ಬೇಕು ನಿನ್ನ ಹೇಸಿಗೆ ಲೇ ದೀಪ, ಶೀಲದ ಹೆಡೆಯ ಮೇಲೆ ಕೆಟ್ಟು ಬರೆದು ಜಂಬದಂಬರಿಯ ಮೇಲೆ ತರವಲ್ಲದ ತಂಬೂರಿ ಬಾಯಿಸುವ ಸೂರಬಿಲ ನಿಜ್ಜಿನ ತೋರಿದ ಬಾಳೆ ಬಳಸದಿರ ಯೋಗ್ಯತೆ ಮೀರ ಆತಿನಲ್ಲಿಲ್ಲ. ನನ್ನ ಮೈ ಮುಟ್ಟೋದಕ್ಕೆ ಮುಂದೆ ಬಂದಿದ್ದೆ ಆದ್ರೆ ನಿನ್ನ ಪಾಡಿಗೆ ನಾನು ಭದ್ರಕಾಳಿ ಅವತಾರವನ್ನು ತಾಳಬೇಕಾಯಿತು. ಲೇ ದಿಕ್ಕಿ, ನೀನು ಕರೆದಾಕ್ಷಣ ಓಡಿ ಬಂದು ನಿನಗೆ ಸುಖವನ್ನು ಕೊಡೋದಕ್ಕೆ ನನ್ನನ್ನು ಏನು ಅಂತ ತಿಳ್ಕೊಂಡಿದ್ದೆ. ನಾನಿಂದ ಹೆಣ್ಣು ಅಂತ ತಿಳ್ಕೊಂಡಿದ್ದೆ. ಅಲ್ಲ ಕಣೆ, ಸತ್ಯವಂತ ರಾಜನ ಕೈ ತುತ್ತು ತಿಳಿದು ತಿಂದು ಬೆಳೆದಿರುವ ಹೆಣ್ಣು ನಾನು. ನನ್ನನ್ನು ನೀನು ಕಾಣೋದಕ್ಕೆ ಬಂದಿದ್ದೆ ಆದ್ರೆ ನಿನ್ನ ಮೈಯಲ್ಲಿರುವ ನೆತ್ತರ ನಿನಗೆ ಉತ್ತರವಾಗಿ ದೀಪ, ಸಾಗರದ ಅಲೆಗಳ ನೋಟ ಚೆನ್ನ
ವರ್ಣಿಸಲು ಚೆನ್ನ. ನೋಡಿ ಎಂತಿರುವ ಈ ನಿನ್ನ ಮೈ ಮಾಟ ಇನ್ನೂ ಚೆನ್ನ. ಮಾತಿಗೆ ಮಾತು ಎದುರು ಉತ್ತರಿಸಿದೆ ಹಾಕುವೆ ನಿನ್ನ ಶೀಲಕ್ಕೆ ಕಣ್ಣು. ಲೇ ವಿಕ್ಕಿ, ಹಣ ಇದೆ ಅನ್ನೋ ಅಹಂಕಾರದಿಂದ ಮೆರಿಬೇಡ. ಹೆತ್ತವರಿಗೆ ಆಶ್ರಯವನ್ನು ಕೊಟ್ಟು ಗೌರವಂತ ಮಗನಾಗಿ ಮಾಡು. ಬಡವರ ಪಾಲಿಗೆ ಅವರ ವಂಚನೆ ಮಾಡುತ್ತಿರುವ ದುಷ್ಟರನ್ನ ಹಾಕಬೇಕು ಅನ್ನುವಂಥ ನರಸಿಂಹನಾಗಿ ನೀನು ಮಾಡು. ಆದರೆ ಅನ್ಯಾಯ, ಅತ್ಯಾಚಾರ, ಹಿಂಸೆ ಮಾಡುವವರ ಪಾಲಿಗೆ ಅವರ ರುಂಡವನ್ನು ಕತ್ತರಿಸುವ ಅದೇ ರೀತಿ ಎಲ್ಲರ ಮನದಲ್ಲಿ ಕೀರ್ತಿ ಶಾಲಿಯಾಗಿ ನೆಲೆಸಿರಬೇಕು. ಆತ ಸಿಂಹದ ಮರಿ ನೀನಾಗಬೇಕು. ಅದನ್ನು ಬಿಟ್ಟು ಈ ರೀತಿ ಹೆಣ್ಣೆನ್ನುವ ಕಾಮದ ಹಿಂದೆ ತಿರುಗುವ ಕುದುರೆ ನೀನಾಗಿ ಸತ್ತು ಹೋದ್ರೆ ನಿನ್ನ ಜೊತೆಗೆ ಬೆಂಕಿ ಇಡೋದಕ್ಕೂ ಕೂಡ ಯಾರು ಬರೋದಿಲ್ಲ, ತಿಳ್ಕೊ. ನಿನ್ನ ಈ ನುಡಿಯನ್ನು ಕೇಳಲು ನನ್ನೇನು ಅಸುಗೂಸು ಎಂದು ತಿಳಿದೆಯ? ಈಗ ಕೆಲವೇ ನಿನ್ನ ಮಾತಿನ ವಾಗ್ಬಾಣಕ್ಕೆ ನಿನ್ನಂತಹ ಹೆಣ್ಣಿನೊಳಗೆ ಸರಸವಾಡುವುದೆಂದರೆ ನನಗೆ ತುಂಬಾ ಇಷ್ಟ. ವಾರೆ ವಾ ವಾ ವಾಕ್ಯ ಬ್ಯೂಟಿಫುಲ್ ಫಿಗರ್. ನೋಡಿದ ಕೂಡಲೇ ಸೊಕ್ಕೇಸುವಂತ ಸೌಂದರ್ಯ. ಈ ವಿದ್ಯ ಪಾಲಾಗಲೇಬೇಕು. ರಂಡೆ ಗುಟ್ಟಿರುವ ಶೇಖರನ ಮಗನು ಬಲತ್ಕಾರನ ಮಾತನ್ನು ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿಲ್ವೇನೋ ಈ ನಿನ್ನ ಹಾಳು ಜನ್ಮಕ್ಕೆ. ಹೆಣ್ಣು ತಾನಾಗಿ ಒಯ್ದು ಬಂದಿದ್ಯಾದ್ರೆ ಕೈಯಲ್ಲಿ ತುತ್ತನ್ನು ಉಳಿಸ್ತಾಳೆ. ಅದೇ ಹೆಣ್ಣು ಹುಣ್ಣಾಗಿ ಬಂದಿದ್ಯಾದ್ರೆ ನಿನಗೆ ಆಪತ್ತು ಎಂದಿಗೂ ತಪ್ಪೋದಿಲ್ಲ. ಸಾಕು ಮಾಡು ನನ್ನನ್ನು. ಸಂತಸದ ಸವಿಯಲೇಬೇಕು. ನನ್ನ ನೀ ಒಪ್ಪಿದರೆ ತರಿಸುವೆ ಹೂವಿನ ಪಲ್ಲಕ್ಕಿಯನ್ನ. ಇರಿಸುವೆ ಯಮಲೋಕದ ದಾರಿಯನ್ನ. ದೂರ ಸರಿದು ನಿಂತು ಮಾತಾಡೋ ದುರಾತ್ಮ. ನನ್ನ ಶೀಲವನ್ನು ಉಳಿಸ್ಕೊಳ್ಳೋದಕ್ಕೆ ನನ್ನ ಪ್ರಾಣ ಹೋದ್ರೂ ಕೂಡ ಚಿಂತೆ ಇಲ್ಲ ಕಣೆ. ಆದ್ರೆ ನಿನ್ನಂತವರಿಗೆ ಎದ್ದು ಕೂಡ ಈ ನನ್ನ ಶೀಲವನ್ನ ಅರ್ಪಿಸಲಾರೆ. ಶೀಲವಂತಿಕೆ ಎಲ್ಲಿದೆ ಆ ನಿನ್ನ ಶೀಲವಂತಿಕೆ? ಒಬ್ಬನಿಗೆ ನಗುವಿನಾಸೆ, ಇನ್ನೊಬ್ಬನಿಗೆ ಮುತ್ತಿನಾಸೆ, ಮತ್ತೊಬ್ಬನಿಗೆ ಮಲಗುವಾಸ ತೋರಿಸುವ ಕೆಟ್ಟ ಹೆಣ್ಣುಗಳ ತುಂಬಿ ತುಳುಕುತ್ತಿದೆ ಈ ನಿನ್ನ ಶೀಲವಂತಿಕೆ. ಅಷ್ಟೇಯಕ್ಕೆ ಸಾವಿರಾರು ಜನ ಸಮೂಹದಲ್ಲಿ ಕಟ್ಟಿದ ಮಾಂಗಲ್ಯವನ್ನು ಹರಿದು ಹಾಕಿ ಮೆಚ್ಚಿದ ಮಿಂಡನ ಜೊತೆ ಸೇರಿ ಮೇಯುತ್ತಿರುವ ಹೆಣ್ಣು ವಯಸ್ಸಿಲ್ಲ ಈ ನಿನ್ನ ಶೀಲವಂತಿಕೆ ಸಮಾಜದಲ್ಲ. ಗಂಡ ಕಟ್ಟಿದ ಕರಿಮಣಿ ತಾಳೆಯಲ್ಲಿ ಮಿಂಡ ಮಾಡಿಸಿಕೊಟ್ಟ ಬಂಗಾರದ ಮುತ್ತುಗಳನ್ನು ಕಟ್ಟಿಕೊಂಡು ನಾನೊಬ್ಬ ಪತಿರತೆ ಎಂದು ಬೀಗುವ ಹೆಣ್ಣುಗಳಿಸ್ತಿಲ್ಲ ಈ ನಿನ್ನ ಶೀಲವಂತಿಕೆಯ ಸಮಾಜದಲ್ಲೇ. ತಾಳಿ ಎನ್ನುವ ಎರಡಕ್ಷರದ ಲೆಸನ್ಸ್ ಪಡೆದು ತನಗಿಷ್ಟವಾದವರ ಜೊತೆ ಕಾಟ ನಡೆಸಿ ನೆಚ್ಚಿದವನೆಂದರೆ ಗರ್ಭ ಧರಿಸಿದ ಬಲಿಗಾಲದ ಕಾಮ ಕಿಲೋತ್ತಮೆಯರಷ್ಟಿಲ್ಲ ಈ
ನಿನ್ನ ಶೀಲವಂತಿಕೆ ಸಮಾಜದಲ್ಲಿ ಲೇ ದೀಪ, ಸಾಗರದ ಹೊಳೆಗಳಂತೆ ಸಿಡಿಲಪ್ಪೈಸುವ ನನ್ನ ಕಾಮದಾಹವನ್ನು ತೃಪ್ತಿಗೊಳಿಸಿದರೆ ಇಲ್ಲವಾದರೆ ಒತ್ತಿ ಪ್ರವೇಶಿಸುವ ನಿನ್ನ ಅಂತರಂಗದಲ್ಲಿ ಸಾಕು ಮಾಡ ಇಲ್ಲಿನ ಮಾತುಗಳಿಂದ. ಕಟ್ಟಿಕೊಂಡ ಹೆಂಡತಿಯನ್ನ ಇನ್ನೊಬ್ಬರ ಜೊತೆಯಲ್ಲಿ ಮಲಗಿಸುವಂತ ಗಂಡ ಶ್ರೇಷ್ಠನ ಈ ಸಮಾಜದಲ್ಲಿ. ಹಾಗಂತ ಮೀಸೆ ಹೊತ್ತ ಗಂಡಸು ಅಂತ ಎಲ್ಲರ ಮುಂದೆ ಬೀಗ್ತಾ ಇದ್ದೀರಲ್ಲ, ನಿಮ್ಮಂತ ಗಂಡಸರನ್ನ ಏನಂತ ಕರಿಬೇಕು ಗೊತ್ತಾ? ಷಂಡ ಅಂತ ಅಲ್ಲ, ಕೊಜ್ಜ ಅಂತ ಕರಿಬೇಕು. ಈ ಮಾತುಗಳಿಂದ ಕೇಳಿಸುತ್ತಿರುವೆ ನನ್ನ ರೋಮ ರೋಮಗಳಲ್ಲಿ ಹುಟ್ಟುತ್ತಿರುವ ಕಾಮದ ಈ ಸಮಯದಲ್ಲಿ ಯಾರೇ ಬಂದರು ಅವರ ಮುಂಡವನ್ನು ಚೆಂದಾಡಿ ಆಕೆಗೆ ಅಮ್ಮನವನ್ನು ನೀಡಿಸುವ ಬರೇ ಜನದಂತ ಮಲ್ಲ.